ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಮಹಾನಗರ ಪಾಲಿಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾ ಒಕ್ಕಲಿಗರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಆಚರಿಸಲಾಗಿದೆ ಕುವೆಂಪು ರಂಗಮಂದಿರದಲ್ಲಿ ನಡೆದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಾಡ ಅಧ್ಯಕ್ಷ ಪವಿತ್ರ ರಾಮಯ್ಯ ನೆರವೇರಿಸಿದರು ವೇದಿಕೆ ಮೇಲಿದ್ದ ಗಣ್ಯರೆಲ್ಲರೂ ಕೆಂಪೇಗೌಡ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಗೌರವ ಸೂಚಿಸಿದರು ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಸೆಲ್ವಮಣಿ ಎಸ್ಪಿ ಲಕ್ಷ್ಮೀಪ್ರಸಾದ್ ಜಿಲ್ಲಾ ಪಂಚಾಯತ್ ಸಿಒ ವೈಶಾಲಿ ಸೈಹಾದ್ರಿ ವಾಣಿಜ್ಯ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ವೀಣಾ ಮಹಾನಗರ ಪಾಲಿಕೆ ವಿಪಕ್ಷ ನಾಯಕಿ ಸುರೇಖಾ ಮುರಳಿಧರ್ ಸದಸ್ಯ ರೇಖಾ ರಂಗನಾಥ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು ಈ ಕತ್ತಲೆಯ ಗೆತ್ತು ಬೆಳಕನ್ನು ತರುತ್ತೇನೆ ಎಂಬ ಜಿಜ್ಜಿನಿಂದಲ್ಲ ಬೆಳಕು ಇರುವಷ್ಟು ಹೊತ್ತು ನಿನ್ನ ಮುಖ ನಾನು ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ ಅನತೆ ಆರಿದ ಮೇಲೆ ನಾನು ಯಾರೋ ನೀನು ಯಾರೋ ಎನ್ನುವ ಪುಷ್ಪವನ್ನ ಜನಾಂಗಕ್ಕೆ ದೊಡ್ಡ ಹೆಮ್ಮೆ ನನ್ನ ಜೊತೆ ಚರ್ಚೆ ಮಾಡಿದ್ರು ನಾಡಪ್ರಭು ಕೆಂಪೇಗೌಡರು ಕಾರ್ಯಕ್ರಮ ಅಂದ್ರೆ ಪೂರ ತುಂಬಿರ್ಬೇಕಿತ್ತು ಯಾಕ ಸಂಖ್ಯೆ ಕಡಿಮೆ ಇದೆ ಅಂತ ಹೇಳಿ ಅದ್ ಹಿಂದ್ ಕೂತವರು ಕೂಡ ಮುಂದೆ ಮಾಡ್ಕೊಂಡಿದ್ವಿ ಫಸ್ಟ್ ನನ್ನ ಮನೆ ನನ್ನ ಹೆಂಡತಿ ನನ್ನ ಮಕ್ಕಳು ನನ್ನ ಕುಟುಂಬ ಅಂತ ಹೇಳಿ ಆದ್ರೆ ನಮ್ಮಂತವ್ರ ಕೈಗೆ ಜವಾಬ್ದಾರಿಯನ್ನ ಕೊಟ್ಟು ಹಿಂದ್ಗಡೆ ಹೇಳ್ತಾರಲ್ಲ ಈ ಸಮಾಜದ ಕಟ್ಟ ಕಡೆ ವ್ಯಕ್ತಿಗಳು ಅವರ ಕಡೆ ಹೆಚ್ಚು ಗಮನನ ಯಾರು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತೀವೋ ಅವೆಲ್ಲರೂ ಕೂಡ ಗಮನ ಹರಿಸಬೇಕು ಅಂತ ಹೇಳಿ ಉದಾಹರಣೆಗೆ ಮನೆ ಪ್ರಕೃತಿ ನಮ್ಮದೆಲ್ಲ ನೋಡಿ ಸಾಕಾಗಿ ಬುದ್ಧಿ ಕಲಿಯಲಿ ಅಂತಾನೆ ಕೊರೋನಾ ಬಂದಿರ್ತಕ್ಕಂಥದ್ದು ನನಗೆ ಅದ್ರ ಮಧ್ಯೆ ಒಂದು ಹೆಮ್ಮೆ ಇದೆ ಈ ದೇಶಕ್ಕೆ ಅನ್ನ ಮೊಟ್ಟೆ ಮಾಂಸ ಸೊಪ್ಪು ಹಾಲು ತರಕಾರಿ ಕೊಟ್ಟಿರ್ತಕ್ಕಂಥ ರೈತರು ನಮ್ಮ ಮುಟ್ಲಿಲ್ಲ ಯಾರಾದ್ರೂ ಹಳ್ಳಿಯವರಿದ್ರೆ ನೆನ್ಪು ಮಾಡ್ಕೊಳ್ರಿ ಎರಡನೇ ಸಾರಿ ಬೆಂಗಳೂರಿನ ಬಂದು ನಮಗ್ ಹಚ್ಚಿದ್ ಬಿಟ್ರೆ ಪ್ರಾರಂಭದ ಅದನ್ನ ಮುಟ್ಲೇ ಇಲ್ಲ ನಮ್ಮನ್ನ ಯಾಕೆಂದ್ರೆ ಈ ದೇಶದ ರೈತರು ಇರ್ಲೇಬೇಕು ಅಂತ ಆ ಮಹಾಮಾರಿಗೂ ಕೂಡ ನಮ್ಮಲ್ಲಿ ಪ್ರೀತಿ ಇರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಯಾರಾದ್ರೂ ರಾಜಕಾರಣಿಗಳಿದ್ರೆ ಯಾವುದೇ ಪಕ್ಷ ಇರಬಹುದು ಯಾವ್ದಾದ್ರು ಉನ್ನತ ಹುದ್ದೆಯಲ್ಲಿದ್ರೆ ಆ ರೈತರಿಗೆ ಒಂದಿಷ್ಟು ಒಳ್ಳೆ ಮಾಡೋ ಕೆಲಸ ಎಲ್ಲರೂ ಮಾಡಬೇಕು ಅಂತ ಹೇಳ್ತಾ ನಾನು ಇನ್ನೊಂದು ಮಾತಾಡ್ತೀನಿ ಪ್ರತಿ ರಾಜಕೀಯ ಸಭೆಯಲ್ಲಿ ಇದನ್ನೇ ಮಾತಾಡ್ತಾ ಇದ್ದೀನಿ ನಾನು ಇಂಜೆಕ್ಷನ್ ಕೊಟ್ಟು ಎರಡೆರಡು ಇಂಜೆಕ್ಷನ್ ಕೊಟ್ಟು ಕಾಯಿಲೆ ಸರಿ ಮಾಡ್ಕೋಬಿಟ್ಟು ನಾವು ಆದ್ರೆ ಅವತ್ತೇನಾದ್ರೂ ಎಲ್ಲ ಇಂಡಸ್ಟ್ರಿ ಬಾಟ್ಲಾಗ್ತಂಗೆ ರೈತನ ಕಾಯಿಲೆ ಏನಾದ್ರು ನಿಂತಿದ್ರೆ ಹಸಿವಿಗೆ ಇಂಜೆಕ್ಷನ್ ತರ್ತಿದ್ರಪ್ಪ ಅಂತ ಪ್ರಶ್ನೆ ಮಾಡ್ತಾ ಇದ್ದೀನಿ ಎಲ್ಲ ವೇದಿಕೆ ನಾನು ಹಸಿವಿಗೆ